Car Modifiers. Today another day and another carens which we are doing silver color. So let me explain what all modification we have done for this carens is. Basically, first of all, you all know basic car alli central lock system baralla, ಅದೇ ರೀತಿ ಫ್ಲಿಪ್ ಕೀನು ಬರಲ್ಲ. ಸೊ ಈ ಕಾರಲ್ಲಿ RD ಬ್ರ್ಯಾಂಡ್ ಇದು ಸೆಂಟ್ರಲ್ ಲಾಕ್ ಅನ್ನು ಅಪ್ಗ್ರೇಡ್ ಮಾಡಿ ಅದ ನಂತರ ಒರಿಜಿನಲ್ ನಿಮಗೆ ಟಾಪ್ ಎಂಡ್ ಅಲ್ಲಿ ಏನು ಬರ್ತದೆ ನೋಡಿ ಫ್ಲಿಪ್ ಕೀ ಅದನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಸೊ ಈ ತರ ಫ್ಲಿಪ್ ಕೀ ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ದಿಸ್ ಇಸ್ ನಥಿಂಗ್ ಬಟ್ ತುಂಬಾ ಜನರಿಗೆ ಒರಿಜಿನಲ್ ಕಿಯಾ ಕ್ಯಾರೆನ್ಸ್ ಇದು ಫ್ಲಿಪ್ ಕೀ ಬೇಕಾಗಿರ್ತದೆ. ಸೊ ಅದನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಅದಾದ ನಂತರ ಇದರಲ್ಲಿ ಅನ್ಪ್ಲಗ್ ಬ್ರ್ಯಾಂಡ್ ಇದು 10 ಇಂಚ್ ಆಂಡ್ರಾಯ್ಡ್ ಸಿಸ್ಟಮ್ ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಫಂಕ್ಷನ್ಸ್ ನೀವು ನೋಡ್ತಿರ್ಬೋದು. ಇಟ್ಸ್ ಅ 4GB RAM, 64GB ROM ವಿತ್ ಸಿಮ್ ಆಪ್ಷನ್. ದಿಸ್ ಅ ಲಾಟ್ ಆಫ್ ಆಪ್ಷನ್ಸ್, ವೈರ್ಲೆಸ್ ಕಾರ್ಪ್ಲೇ, ವೈರ್ಲೆಸ್ ಆಂಡ್ರಾಯ್ಡ್. ಅದೇ ರೀತಿ ಇದರಲ್ಲಿ 360 ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಸೊ ದ ಬ್ರ್ಯಾಂಡ್ ಯಾವ್ದು ಯೂಸ್ ಮಾಡಿದೆ ಅಂದರೆ ಇದರಲ್ಲಿ ಅನ್ಪ್ಲಗ್ ಬ್ರ್ಯಾಂಡ್ ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಅದಾದ ನಂತರ ಆಡಿಯೋ ಅಂತ ಬಂದಾಗ ಆಬ್ವಿಯಸ್ಲಿ ಪ್ರತಿಯೊಂದು ಕಾರಿಗೆ ಆಡಿಯೋ ಅಂತ ಬಂದಾಗ ಐ ಎಜುಕೇಟ್ ಕಸ್ಟಮರ್ ಟು ಗೋ ವಿತ್ ದ ಡ್ಯಾಂಪಿಂಗ್. ಯಾಕಂದರೆ ಸೊ ದ್ಯಾಟ್ ದ ಸ್ಪೀಕರ್ದು ಕ್ಲಾರಿಟಿ, ದ ಏರ್ದು ಇದು ನಿಮಗಿಲ್ಲದ ಕಾರಣ ದ ಸ್ಪೀಕರ್ ಕ್ಲಾರಿಟಿ ವಿದೌಟ್ ಎನಿ ಡಿಸ್ಟಾರ್ಷನ್ ಸೌಂಡ್, ದ ಔಟ್ಪುಟ್ ಕಮ್ಸ್ ಅಮೇಝಿಂಗ್. ಸೊ ಹಾಗಾಗಿ ಇದರಲ್ಲಿ 2 ಲೇಯರ್ ಡ್ಯಾಂಪಿಂಗ್ ಮಾಡಿದ್ದೀನಿ. ಒಳಗಡೆ ಹೈರೀಸ್ ಬ್ರ್ಯಾಂಡ್ ಇದು ವಿಚ್ ಇಸ್ ಆಡಿಸನ್ ಬ್ರ್ಯಾಂಡಾಗೆ, ಹೊರಗಡೆ ಮೋರಲ್ ಇದು ಫಾರ್ಮ್ ಡ್ಯಾಂಪಿಂಗ್ ಅನ್ನು ಅಪ್ಡೇಟ್ ಮಾಡಿದ್ದೇನೆ. ಅದಾದ ನಂತರ ಸ್ಪೀಕರ್ ಅಂತ ಬಂದಾಗ ಆಸ್ ಇಟ್ಸ್ ಕ್ವೈಟ್ ಲೆಂತಿ ಕಾರ್, ಇದರಲ್ಲಿ ಆಡಿಸನ್ದು ಒಂದು ಲೆವೆಲ್ ಸೀರೀಸ್ ಹೈಯರ್ ಅನ್ನು ಅಪ್ಡೇಟ್ ಮಾಡಿದ್ದೀವಿ. ದಟ್ಸ್ 165p ಫಾರ್ ದ ಫ್ರಂಟ್ ಆ್ಯಂಡ್ 165 ಫಾರ್ ದ ಬ್ಯಾಕ್. ಸೊ ಅಗೇನ್ ಇಟ್ ಈಸ್ ಅ ಆಡಿಸನ್ ಕಾಂಪೊನೆಂಟ್ ಕೋಎಕ್ಸೆಲ್ ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಕೂಲಿಂಗ್ ಪೇಪರ್ ಅಂತ ಬಂದಾಗ ಗರ್ವಾರೆ ಬ್ರ್ಯಾಂಡ್ ಇದು 70% ಇಸ್ ಲೀಗಲಿ ಅಪ್ರೂವ್ಡ್ ಕೂಲಿಂಗ್ ಪೇಪರ್ ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಸೊ ನಿಮಗೆ ದ ಕೂಲಿಂಗ್ ಆಲ್ಸೋ ವಿಲ್ ಬಿ ದೇರ್ ಆ್ಯಂಡ್ ಇಟ್ ಇಸ್ ಯು ಕ್ಯಾನ್ ಸಿ ಇಟ್ಸ್ ಅ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್. ಸೊ ನಿಮಗೆ ವಿಚ್ ಇಸ್ ಲೀಗಲಿ ಅಪ್ರೂವ್ಡ್. ದೆನ್ ವಿ ಹ್ಯಾವ್ ಅಪ್ಗ್ರೇಡೆಡ್ ಡೋರ್ ಓಪನ್ ಮಾಡುವಾಗ ಕ್ಯಾರೆನ್ಸ್ ಅಂತ ಸ್ಕಫ್ಲೇಟ್ ಅನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಅದಾದ ನಂತರ ನಿಮಗೆ ಡ್ಯಾಂಪಿಂಗ್ ಆಗಿರ್ಬೋದು. ಮೇಜರ್ ಏನಂದರೆ ಇದರಲ್ಲಿ ಬೇಸಿಕ್ ಸೀರೀಸಲ್ಲಿ ನಿಮಗೆ ಮಿರರ್ ಫೋಲ್ಡಿಂಗ್ ಬಂದಿರಲ್ಲ. ಸೊ ಇದರಲ್ಲಿ ಮಿರರ್ ಫೋಲ್ಡಿಂಗನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಬಟ್ ಮಿರರ್ ಫೋಲ್ಡಿಂಗ್ ಅಂತ ಬಂದಾಗ ನಾರ್ಮಲಿ ವೈಟ್ ಕಲರೇ ಬರೋದು. ಸೊ ಈ ಕಾರಲ್ಲಿ ಸಿಲ್ವರ್ ಕಲರ್ ಆದ ಕಾರಣ ಮಿರರ್ ಕ್ಯಾಪನ್ನು ಸೇಮ್ ಬಾಡಿ ಕಲರ್ ಪೇಂಟ್ ಮಾಡಿದ್ದೇವೆ ವಿಚ್ ಕಮ್ಸ್ ವಿತ್ ಅ 7 years ವ್ಯಾರಂಟಿ ಆಫ್ ದ ಪೇಂಟಿಂಗ್. ಸೊ ಸೇಮ್ ಕಲರನ್ನು ಮ್ಯಾಚ್ ಮಾಡಿದ್ದೇವೆ. ಸೊ ಯು ಕ್ಯಾನ್ ಸಿ ಲಾಕ್ ಅನ್ಲಾಕ್ ಮಾಡುವಾಗ ಯಾವ ರೀತಿ ಅಪ್ಗ್ರೇಡ್ ಆಗ್ತದೆ ಅಂತೇಳಿ. ಸೊ ಈ ಥರ ಒಂದು ಕಿಯಾ ಕ್ಯಾರೆನ್ಸ್ ಏನೆಲ್ಲ ಬೇಸಿಕ್ ಆಕ್ಸಸರೀಸ್ ಬೇಕು, ನಾಟ್ ಮೋರ್ ನಾಟ್ ಲೆಸ್, ಏನೆಲ್ಲ ಬೇಕಿತ್ತು ಅದನ್ನು ಮಾತ್ರ ಈ ಕಾರಲ್ಲಿ ಅಪ್ಗ್ರೇಡ್ ಮಾಡಿ. ಸೊ ಓವರ್ ಆಲ್ ಹೇಳ್ಬೇಕಂದ್ರೆ ಆಡಿಯೋ ಅಂತ ಬಂದಾಗ ಆಡಿಸನ್, ಡ್ಯಾಂಪಿಂಗ್ ಶೀಟ್, ಮಿರರ್ ಫೋಲ್ಡಿಂಗ್, ಅನ್ಪ್ಲಗ್ ಬ್ರ್ಯಾಂಡ್ ಇದು, ಸಿಸ್ಟಮ್ ವಿತ್ 360, ಕೂಲಿಂಗ್ ಪೇಪರ್, ಫ್ರಂಟಲ್ಲಿ ಗರ್ವಾರೆ ಬ್ರ್ಯಾಂಡ್ ಇದು, ಆಂಟಿ ಗ್ಲೇಯರ್, ಆರ್ಟಿಕಲ್ ಶೀಲ್ಡನ್ನು ಅಪ್ಗ್ರೇಡ್ ಮಾಡಿದ್ದೀವಿ. ಸೊ ದ್ಯಾಟ್ ನಿಮಗೆ ನೈಟಲ್ಲಿ ಹೈ ಬಿಮ್ ಲೋ ಬಿಮ್ ಹಾಕಿದ್ರು ನಿಮಗೆ ಯು ವೋಂಟ್ ಫೀಲ್ ದಟ್ ಇಫೆಕ್ಟ್ ಅದ ನಂತರ ಡೇ ಟೈಮಲ್ಲಿ ನಿಮಗೆ ಕೂಲಿಂಗು ಇರ್ತದೆ. ದಿಸ್ ಇಸ್ ಆಲ್ ಅಬೌಟ್ ದ ಕಿಯಾ ಕ್ಯಾರೆನ್ಸ್ ಮಾಡಿಫಿಕೇಶನ್ ಮಾಡಿರೋದು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಬೇಕಂದ್ರೆ ಹೈಯೆಸ್ಟ್ ಮಾಡಿರೋದು ಕಿಯಾ ಕ್ಯಾರೆನ್ಸ್, ಗ್ರ್ಯಾಂಡ್ ವಿಟಾರಾ, ಈಗ ಓಲ್ಡ್ ಕ್ರೆಟಾ ಆಯಿತು, ಈಗ ನ್ಯೂ ಕ್ರೆಟಾ ಆ್ಯಂಡ್ ಥಾರ್, ಫ್ರಾಂಕ್ಸ್ ಅಂತ ಹೇಳುವಾಗ ನೀವು ಇಲ್ಲೇ ನೋಡ್ತಿರ್ಬೋದು. ಇನ್ನೊಂದು ಫ್ರಾಂಕ್ಸು ಆಗ್ತಿದೆ, ಇನ್ನೊಂದು ಕ್ಯಾರೆನ್ಸು ಔಟ್ಸೈಡಲ್ಲೂ ಕೆಲಸ ಆಗ್ತಿದೆ. ಅದಾದ ನಂತರ ಬೆಲೆನೋ ಲೈಕ್ ದಿಸ್ ವಿ ಡೂ ಆಲ್ ದ ಬ್ರ್ಯಾಂಡ್ ನ್ಯೂ ಕಾರ್ಸ್. ಈಗ ಅಲ್ಲಿರೋದು ಫ್ರಾಂಕ್ಸ್ ಡೈರೆಕ್ಟ್ ಶೋರೂಮಿಂದನೇ ಬಂದಿರೋದು. ಸೊ ಈ ಕಿಯಾ ಕ್ಯಾರೆನ್ಸು ಡೈರೆಕ್ಟ್ ಶೋರೂಮಿಂದನೇ ಬಂದು ನಮ್ಮ ಹತ್ರ ಮಾಡಿಫಿಕೇಶನ್ ಮಾಡಿದ್ದಾರೆ. ಇಟ್ಸ್ ಆಲ್ ಅಬೌಟ್ ದ ಟ್ರಸ್ಟ್ ಆ್ಯಂಡ್ ದ ಕ್ವಾಲಿಟಿ ಆಫ್ ದ ವರ್ಕ್ ವಾಟ್ RS Car Modifiers ಗಿಸ್. ಇಷ್ಟು ಹೇಳ್ಕೊಂಡು ಈ ವಿಡಿಯೋ ಎಂಡ್ ಮಾಡ್ತೀನಿ. ಯು ಮಸ್ಟ್ ಹ್ಯಾವ್ ಸೀನ್ ದ ಪ್ರೊಸೀಜರ್ ಆಫ್ ದ ವರ್ಕ್ ಆಲ್ಸೋ, ಹೌ ಬ್ಯೂಟಿಫುಲಿ ಆ್ಯಂಡ್ ನೀಟ್ಲಿ ದ ವರ್ಕ್ ಹ್ಯಾಸ್ ಬಿನ್ ಡನ್. ದಿಸ್ ಇಸ್ ಆಲ್ ಅಬೌಟ್ ದ ಕಿಯಾ ಕ್ಯಾರೆನ್ಸ್ ಫಾರ್ ದ ಟುಡೇ ಆ್ಯಂಡ್ ಐಲ್ ಕ್ಯಾಚ್ ಯು ಗೈಸ್ ಇನ್ ದ ನೆಕ್ಸ್ಟ್ ವಿಡಿಯೋ. ಲೊಕೇಶನ್ ಎವ್ರಿವನ್ ನೋಸ್, ಇಟ್ಸ್ ಎಕ್ಸಾಕ್ಟ್ ಆಪೋಸಿಟ್ ಟು ಗೋಪಾಲನ್ ಮಾಲ್ ನಿಯರ್ Jaideva Hospital. Thank you so much and I'll catch up you guys in the next video.